ವೀಣಾಬ್ರೋಚುಟಕುವೇವರುರ ವಿಘ್ನರಾಜ ವಿನಾಯಕ ಅನಾಥರಾಕ್ಷಕ ರಾಕ್ಷಕ ನೀವೇ ಗಾನ ಅನಾಥರಾಕ್ಷಕ ನೀವೇ ಗಾನ ಆದರಿಂಗೆ ನನು ಬ್ರೋವರಾಗ ಆದರಿಂಗೆ ನನು ಬ್ರೋವರಾಗ ವಿನಾಯಕ ವಿನೋವಿನ ವಿಘ್ನರಾಜ ವಿನಾಯಕ ಕಲಹೀರುಹ ಸುನಾಯುಗ ಚರಣ ಕಲಹೀರುಹ ಸುನಾಯುಗ ಚರಣ ಸತತಮುಖಿತಜನಂ ಸಂಕಟಹರಣ ಸತತಮುಖಿತಜನಂ ಸಂಕಟಹರಣ ಪರಮ ಕೃಪಾಸಾಗರ ಪರಮ ಕೃಪಾಸಾಗರ ಕರುಣ ಪಾಲಿತ ಜನ ಗೋಪಾಲಗ ಗನುತ ಪಾಲಿತ ಜನ ಗೋಪಾಲಗ ಗನುತ ವಿನಾಯಕ ವಿಘ್ನರಾಜ ವಿನಾಯಕ ಹೇಳಿ ಮತ್ತೆ ಬರ್ತಲೇ ಇರುತ್ತೆ. ಇಲ್ಲ ಇದು ಆಫ್ ಮಾಡ್ಬೇಕಲ್ಲ. ಏನು ಬೇಡ, ಅದೇ ನಿಂತೋಗುತ್ತೆ. ಚೋಳ ಸನ್ಮುಖರು ಸಮಾಧವ ಮಾಡಲು ಭೂತಳದ ಋತುಮದ ಕಥೆಯ ಜನರ ಪಾಪವು ಪರಿಹರಿಸಿ ಪುತ್ರರು ಪಡುವ ಬಹುಪುಣ್ಯ ಕಥೆಯ ಬೇಡನರು ಕುಂಸಿ ಗಾಂಧಾರಿ ತೋತರು ತಾರೆ ಪಂಚಾದಿ ರಕ್ತವನಾಡಿ ವಂಚನೆಯಿಂದಲೇ ಜಕನೆ ದುರ್ಯೋಧರು ಪಂಚ ಪಾಂಡವರುಣಕ್ಕೆ ತಿಳಿಸಿದ ರಾಜ್ಯ ಕೊಡು ಎಂದು ಭೀಮಸೇನನು ಬಂದು ಕೇಳಲು ರಾಜ್ಯ ಕೊಡನೆಂದು ಕೌರವ ನುಡಿದ. ಕೌರವ ಪಾಂಡವರಿಗೆ ಭೇದ ಬರುತ್ತಿದೆ ಅವಜಟ್ಟಿ ಕುರುಕ್ಷೇತ್ರದಲ್ಲಿ 2 ವರ್ಷ ವನವಾಸವು ಬರುತ್ತಿದೆ 1 ವರ್ಷ ಅಜ್ಞೇತವ ಕಳೆದು 2 ಅಕ್ಷೋಣಿ ಬಾಲ ಮುರಿದರು ಗಾಂಧಾರಿ ಪುತ್ರರು ಹತವಾದು ದ್ರೋಣ ಪುತ್ರರು ಬಹು ಮತ್ಸರದಿಂದಲೇ ದ್ರೌಪದ ದೇವಿಯ ಸುತನ ಕಾಣದಂತೆ ಹೋಗಿ ಕುತ್ತಿಗೆಯ ಕೊಯ್ದಿಟ್ಟು ಧರ್ಮರಾಯರು ಕಂಡು ಚಿಂತಿರುತ್ತ ಧರ್ಮರಾಯರು ತಮ್ಮ ಮನದೊಳಗೆ ಯೋಚಿಸಿ ಉತ್ತರಿಯು ಗರ್ಭವು ಜನಿಸಿದಳು ತಾರಾದೇವಿಯ ಉದುರಾದಿ ಸುಖಬಳ ಕತ್ತರಿಸಿದ ದ್ರೋಣ ಪುತ್ರ ಸರಳ ಮಂಚದ ಮೇಲೆ ಮಲಗಿರೆ ಬಿಡುವಾಗ ಚರಣಕ್ಕೆ ಧರ್ಮರಾಯ ಧರೆಯ ಮನ ಪುತ್ರ ಸುಪುತ್ರರು ಪಡೆಯುವಂಥ ಬಹುಪುಣ್ಯ ಕಥೆಯ ಕೇಳಿದರು. ಸೋಮವಾರ ಅಮಾವಾಸ್ಯೆ ಬಂದ ದಿವಸದಲ್ಲೇ ನಿಂದು ಮಡಿ ಹುಟ್ಟು ನಾರ್ಯರು ಅಶ್ವತ್ಥ ವೃಕ್ಷದ ಕಟ್ಟೆಲೆ ಸಾರಿಸಿ ಸುಟ್ಟು ಜ್ಯೋತಿಗಳ ಅಲಂಕರಿಸಿ ಅಶ್ವತ್ಥ ವೃಕ್ಷದ ಪೂಜೆಗೆ ಮಾಡಿದರೆ ಆಯುರಾರೋಗ್ಯ ಕೊಡುವರು. ಇಂದು ಅಮಾವಾಸ್ಯೆ ಬಂದ ದಿವಸದಲ್ಲೇ ನಿಂದು ಮಡಿ ಹುಟ್ಟು ನಾರ್ಯರು ಅಶ್ವತ್ಥ ವೃಕ್ಷದ ಕಟ್ಟೆಲೆ ಸಾರಿಸಿ ಹಚ್ಚ ಕೆಂಪು ಹಳದಿಲಿ ಚಿತ್ರದ ರಂಗೋಲಿ ನಿಟ್ಟು ಸುಟ್ಟು ಜ್ಯೋತಿಗಳ ಅಲಂಕರಿಸಿ ಅಶ್ವತ್ಥ ವೃಕ್ಷದ ಪೂಜೆ ಮಾಡಿದರೆ ಆಯುರ ಆರೋಗ್ಯ ಕೊಡುವರು.
ಕಂಚಿನಗರ ಎಂಬ ಪಟ್ಟಣ ಕೋಟೆ ಕೋಟಲ ತೆರೆಗಳಿಂದಲೇ ಅಗಳವೇರಿ ಎಂಬ ಗಂಟೆಯ ಕುತೂಲ ತೋರಣವು ಚೌಕ ಸೂರ್ಯನ ತೆರೆಗಳಪ್ಪೆ ನಾಲ್ಕು ದಿಕ್ಕಿಲಿಯ ಸೇವಗೋದಿಲು ಲೋಕಪಾಲಕರಾಗಿ ಹಾರು ಪಟ್ಟಣದ ಒಳಗೆ ಪಟ್ಟಣದೊಳಗೊಬ್ಬ ಬ್ರಾಹ್ಮಣ ಬಿಟ್ಟವನ ಬೇಡುತ್ತವರು ಮುಖ್ಯನೀತ್ಯ ಧನವತಿಯವನಿಗೆ ಭಿಕ್ಷಕ್ಕೆ ಬರಲು 7 ಮಂದಿ ಅತ್ತಿಗೆಯರು ಬ್ರಾಹ್ಮಣಗೆ ಭಿಕ್ಷವನ್ನು ನೀಡಿ ಕಾಲಿಗೆರಗೆ ನಿಂತುಕೊಂಡರೆ ಬ್ರಾಹ್ಮಣನು ನುಡಿದ ನಿತ್ಯ ಸೌಮಂಗಲ್ಯರಾಗಿ ಮಕ್ಕಳನ್ನು ಮನೆ ತುಂಬ ಪಡೆದು ಪತಿ ಸೇವೆಯನ್ನು ಭಕ್ತಿಯಿಂದಲೇ ಮಾಡಿರೆಂದು ಹರಸಿದನು. 7 ಮಂದಿ ಅತ್ತಿಗೆಯರಿಗೆ ಮಾಡಿದ ಆಶೀರ್ವಾದವನ್ನು ಕಂಡು ಬಾಲಕಿಯ ಭಿಕ್ಷವನ್ನು ಹಾಕೆಂದು ತಮ್ಮ ತಾಯಿ ಹೇಳಿದಳು. ಬಾಲಕಿಯ ಭಿಕ್ಷವನ್ನು ನೀಡಿ ಕಾಲಿಗೆರಗೆ ನಿಂತುಕೊಂಡರೆ ಗರಿಯ ಮೇಲೆ ಧರ್ಮವತಿಯಾಗಿದೆ ಎಂದು ಹರಸಿದನು. ಕಷ್ಟದ ನುಡಿಯನ್ನು ಕೇಳಿ ಕಟುಗ್ರದ ವಾಕ್ಯವನ್ನು ಕಂಡು ಸಪ್ತವತಿಯ ಮಧ್ಯದಲ್ಲಿ ಬರುವುದೇ ಗೋಯವೆಂದು ಹೇಳಿದನು. ಅಪಾಯದಿಂದಲೇ ಬರುವುದಕ್ಕೆ ಉಪಾಯವನ್ನು ನೀವು ಹೇಳಬೇಕೆಂದು ಕಾಲಿಗೆರಗಿ ನಿಂತುಕೊಂಡರೆ ಬ್ರಾಹ್ಮಣನು ನುಡಿದ. ಸಿಂಹಳ ದ್ವೀಪಕ್ಕೆ ಹೋಗಿ ಸೋಮೆ ಎಂಬ ಸತಿಯ ಕರೆತಂದು ಧಾರೆ ಮಂಟಪದಲ್ಲಿಟ್ಟು ಮದುವೆಯ ಮಾಡಿರೆಂದು ಹೇಳಿದನು. ಮಕ್ಕಳೆಲ್ಲರೂ ನೀವು ಸಿಂಹಳ ದ್ವೀಪಕ್ಕೆ ಹೋಗಿ ಸಿಂಹಳ ದ್ವೀಪಕ್ಕೆ ಹೋಗಿ ಉತ್ತಮವಾಗಿದ್ದ ಕಂಚಿ ಪಟ್ಟಣಕ್ಕೆ ಮುತ್ತೇನು ಒಡಗೊಂಡು ಕರತಂದರೆ ನೀವು ಪೂರ್ತಿಗೆ ಮದುವೆಯ ಮಾಡೋವೇನೆಂದಳು. ನರಿಗಾಳೆಲ್ಲವೂ ನಾಗಲೋಕಕ್ಕೆ ಹೋಗುವುದೇ ಸರದಿ ಮಧ್ಯದಲ್ಲಿರುವ ಸಿಂಹಳ ದ್ವೀಪಕ್ಕೆ ಅಮ್ಮ. ನರಮಾನು ಜನರೋಗಿ ಕರತರುವ ಬಗೆ ಹಾಗೆ ಕರತರಲಾರೆ ಎಂದು ತಮ್ಮ ತಾಯಿ ಹೇಳಿದರು. ಮಕ್ಕಳಾಡಿದ ಮಾತು ಕೇಳಿ ಕೋಪದಲ್ಲಿ ಗಂಡು ಮಕ್ಕಳ ಪಡೆಯಲೆಲ್ಲವೂ ತಾರೆ ಮೇಲೆ. 6ನೇ ಒಳಗೊಬ್ಬ 7ನೇ ಕಿರಿಯ ಪುತ್ರನು ನಾನೆಂದು ತನ್ನ ಪತ್ನಿ ಹೇಳಿದನು. ಇಂತು ಶಿವಸ್ವಾಮಿ ಎಂಬ ಬ್ರಾಹ್ಮಣನು ತನ್ನ ತಂಗಿನ ಕರಕೊಂಡು ಸಿಂಹಳ ದ್ವೀಪಕ್ಕೆ ಶೀಘ್ರದಿಂದ ಗುಟ್ಟ ಬೆಟ್ಟಗಳೆಲ್ಲ ತಿರುಗಿ ಬಳಲು ಕಲಿ ಬೆಟ್ಟು ಬಳದು ರಕ್ತವ ಸುರಿಯುತ್ತಲೇ ತಿರುಗಿ ಕೈ ಕಾಲುಗಳು ಬೆಂಡಾಗಿ ನರಳಿಗೋಸ್ಕರವಾಗಿ ಬಂದು ಕುಳಿತಾರು ಅವರು. ಉಕ್ಕಿನದಿ ಸೋಸುವ ಸಮುದ್ರಗಳನ್ನು ಕಂಡು ಹುಚ್ಚು ಹಿಡಿದು ಇಲ್ಲಿ ಬಂದೆವೆಂದೆನ್ನುತ್ತಾ ರೆಕ್ಕೆಗಳೆರಡುಂಟಾದರೆ ನಾವು ಸಿಂಹಳ ದ್ವೀಪವ ಕಾಂಬುವೆನೆಂದು
ಜನರು ದುಃಖಪಟ್ಟರು ತಮ್ಮೊಳಗೆ ತಾವೇ. ಹಿಂದಕ್ಕೆ ಹೋಗಿ ನಮ್ಮ ತಂದೆ ತಾಯಿಗೆ ಮೋರೆ ಎಲ್ಲಿಗಾದರೂ ತೋರಲೇಬಹುದೇ ಎಂದು ಇಲ್ಲೇ ದೇಹ ಹೋದರೆ ಹೋಗಲೆಂದು ಕಂಗಾಳಿ ಮುದುಕವ ತುಂಬಿ ಮಲಗಿದರು ಬ್ರಹ್ಮನ ಕ್ಲೇಶದಿಂದ. ದೊಡ್ಡ ಆಲದ ಮರ ಆ ಕಡೆಯೊಳಗೊಂದು ಹದ್ದು ಗೂಡನೆ ಕಟ್ಟಿಕೊಂಡಿರದು. ಚಿಕ್ಕ ಚಿಕ್ಕ ಮರಿಗಳಿಟ್ಟು ಗೂಡಲ್ಲಿ ಹದ್ದು ಸಂಚಾರಕ್ಕೆ ಹೋಯಿತು. ಹದ್ದು ಗ್ರಾಸದ ಹಿಡಿತ ಮಕ್ಕಳಿಗೆ ಬೇಕೆಂದು 10 ಯೋಜನೆ ಹಾರಿ ಹೋಯಿತು. ಹದ್ದು ಕೋಮಲವಾಗಿದ್ದ ಗ್ರಾಸವ ತಕ್ಕೊಂಡು ಹಸ್ತಾನಕ್ಕೆ ಊರು ಸೇರಿತು. ಹದ್ದು ಮಾತಾಡಿದಾಗ ಮಕ್ಕಳಿರ ನೀವು ಎಲ್ಲ ಮನೆಯಲ್ಲಿದ್ದ ಗ್ರಾಸವನ್ನು ಮುಟ್ಟದೆ ಸುಮ್ಮನಿರುವುದಕ್ಕೆ ಕಾರಣವೇನು? ಹೊಟ್ಟೆ ಹಸಿಯಲಿಲ್ಲವೇ ನಿಮಗೆ ಚಿಟ್ಟು ಬಂತೆ ಎನ್ನ ಮೇಲೆ? ಬಟ್ಟಲೊಳಗಿಟ್ಟ ಗ್ರಾಸ ಬಚ್ಚಿ ಇಟ್ಟಿದಂತಿದೆ. ಇನ್ನು ಒಬ್ಬ ಬ್ರಾಹ್ಮಣನು ಬಂದು ತಂಗಿಯನ್ನೇ ಕರೆದುಕೊಂಡು ಬಂದು ವೃಕ್ಷದ ಕೆಳಗೆ ಉಪವಾಸ ಮಲಗಿದ ಬ್ರಾಹ್ಮಣರ ಬಿಟ್ಟು ಭುಂಜಿಸಲಾಗದು ಎಂದು ಬಂದಿದ್ದವನಿಗೆಲ್ಲ ಪಾಪ ಬಂದಿತು. ಮಕ್ಕಳಾಡಿದ ಮಾತು ಕೇಳಿ ಎಂದು ಹದ್ದು ಬಂದು ಮರವ ನಿಡಿದು ಮಲಗಿದ್ದ ಬ್ರಾಹ್ಮಣನ ಕೂಡ ಮಾತನಾಡಿತು. ಉಪವಾಸ ಮಲಗಿದ ಕಾರಣವೇನು? ಇಲ್ಲಿ ಜಾತಕ್ಕೆ ಬಂದೆ ನಿಮ್ಮ ಮನದ ಚಿಂತೆಯನ್ನು ನನಗೆ ಹೇಳಬೇಕೆಂದಿತಾಗ. ಸಿಂಧುವನ್ನೇ ಎಣ್ಣೆ ದಾಟಿ ಸೋಮೆ ಎಂಬೋ ಸದ್ಯ ನಾವು ಕಂಡಲ್ಲದೆ ಎಂಬುದೆಲ್ಲ ಎಂದು ಪ್ರತಿಜ್ಞೆ ಮಾಡಿದೆ. ನಾ ಕೊಟ್ಟ ಫಲಗಳು ಭುಂಜಿಸಿದರೆ ನನ್ನ ರೆಕ್ಕೆಯೊಳಗಿಟ್ಟು ಕರ್ಕೊಂಡೋಗಿ ಬಿಡುವೆ. ಅದು ಆಡಿದ ಮಾತು ಕೇಳಿ ಎಂದು ಬ್ರಾಹ್ಮಣನು ಬಂದು ಸಮುದ್ರದಲ್ಲೇ ತನ್ನ ಕೈಯನ್ನು ಹದ್ದು ಕೊಟ್ಟ ಫಲಗಳು ಅವರಿಬ್ಬರು ಭುಂಜಿಸಿದರು. ನಿದ್ರೆಯಲ್ಲಿ ಮಲಗಿದರು ಸಂತೋಷದಿಂದ. ಬಾಳೆ ಫಲಗಳನ್ನೆಲ್ಲ ಬ್ರಾಹ್ಮಣನ ಸಂತೈಸಿ ಬಂದೆ. ಬ್ರಾಹ್ಮಣ ಭುಂಜಿಸಿದನು ನೀವೆಲ್ಲ ಹೇಳಿ. ಚಿಕ್ಕ ಚಿಕ್ಕ ಮರಿಗಳೆದ್ದು ರೆಕ್ಕೆಯನ್ನೇ ಕೊಡಲಿಕೊಂಡು ಬಟ್ಟಲೊಳಗಿಟ್ಟ ಗ್ರಾಸ ಭಕ್ಷಿಸಿದಾಗ ಆಡಿದ ಮಾತಿಗೆ ತಪ್ಪಬಾರದು ಎಂದು ಹದ್ದು ಬಂದು ಮರವ ನಿಡಿದು ಒಳಗಿದ್ದ ಬ್ರಾಹ್ಮಣನ ಕೂಡ ಮಾತನಾಡಿತು. ಎಳೆಯ ಬ್ರಾಹ್ಮಣನೇ ಇಟ್ಟು ನಿದ್ರೆಗಳಾಕೆ ಹೊತ್ತುಗಳು ಹೋಯಿತು ಹೋಗುವುದಕ್ಕಿನ್ನು. ತಂಗೆಮ್ಮ ನೀನೇಳೆ ನಮ್ಮ ಮನಸ್ಸಿನ ಚಿಂತೆ ಇಂದಿಗೆ ಸಂಶಯವು ಆಯಿತೆಂದೀಗ. ಹೆಗಲನ್ನೇ ಏರಿಸಿಕೊಂಡು ಅವರಿಬ್ಬರ ಅಂತರೋಕ್ಷಕ್ಕೆ ಹೋಗಿ ನೂರಾರು ರಾಜ್ಯದ ರಜಕರನ ಮನೆಯ ಮಧ್ಯದಲ್ಲಿಳುಕಿ ಹೋಗಿ ಬರ್ತೇನೆಂದು ಹದ್ದು ಬ್ರಾಹ್ಮಣನಿಗೆ ಹೇಳಿ ಸಮುದ್ರವನ್ನೇ ದಾಟಿ ತನ್ನ ವನಕ್ಕೆ ಬಂದಿತು. ಬಂದ ಕಾರ್ಯಗಳಾಯಿತೆಂದು ಮನಹರ್ಷದಲ್ಲಿ ತಂಗಿನ ಒಡಗೊಂಡು ಸೌಮ್ಯ ಎಂಬ ಸತಿಯ ಅಂಗಳವ ಸಾರಿಸಿ ರಂಗವಲಿಯನಿಟ್ಟು ಮಂಗಳಾಯಿ ಹರ ಮನೆಗೆ ಬರುತ್ತಿರಲು. ಈ ಪರಿಯಿಂದಲೇ 1 ಸಂವತ್ಸರ ಅಂಗಳದ ಒಳಗಿರುವ ರಂಗವೋಲಿಗಳು ಚಿತ್ರವಿಚಿತ್ರದ ರಂಗವಾಲಿಯ ಕಂಡು
ಇಟ್ಟವರು ಯಾರೆಂದು ಮನೆಯವರ ಕೇಳಿದಳು. ಅತ್ತಮ್ಮ ನೀವು ಕೇಳಿ ಒಂದು ಸಂವತ್ಸರದಿ ಅಂಗಳದ ಒಳಗಿರುವ ರಂಗವೋಳಿಗಳು ಎಷ್ಟು ಬಗೆಯಿಂದ ಲೋಕಾಂಬೆಯವು ಎಂದರೆ ದೃಷ್ಟಿಗೆ ಗೋಚರವು ಆಗರು ಅವರು. ಸೂರ್ಯ ಉದಯಕ್ಕೆ ಎದ್ದು ಸೌಮ್ಯ ಎಂಬ ಸತಿಯು ಬಾಗಿಲು ಮರೆ ಮಾಡಿ ನಿಂತು ನೋಡಿದಳು. ಯಾವಾಗ ಬರುವಂತ ತಂಗಿನ ಒಡಗೊಂಡು ಅಂಗಳವ ಸಾರಿಸಿ ರಂಗವೋಲಿಯ ನಿಡುತ್ತಿರಲು. ಕೈಯಲ್ಲಿ ಇದ್ದ ರಂಗವೋಲಿಯ ಕಂಡು ಬೆರಳಲ್ಲಿ ಇದ್ದ ಪವಿತ್ರ ದುಂಗುರವನೆ ಕಂಡು ಕೊರಳಲ್ಲಿ ಇದ್ದ ಜನಿವಾರವನೆ ಕಂಡು ಹರ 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 ಎಂದು ಮನದಿ ಮರುಗಿದಳು. ಯಾರಯ್ಯ ಬ್ರಾಹ್ಮಣನೆ ಗ್ರಾಮ ಚಂಡಾಲಾರ ಅಂಗಳವ ಸಾರಿಸಿ ರಂಗವೋಲಿಯ ನಿಡುವುದಕ್ಕೆ. ಏನು ಕಾರಣ ಎನ್ನಿಂದ ಏನು ಉಪಕಾರವು ಆಗಬೇಕೆಂದೆನುತ ಬ್ರಾಹ್ಮಣನ ಕೇಳಿದಳು. ತಂಗಿಯ ಮದುವೆಗೆ ಕಂಚಿಯ ಪಟ್ಟಣಕ್ಕೆ ಕರಕೊಂಡು ಬಾರಂತೇಳಿ ಕಳುಹಿದರು ಎನ್ನ. ಬಂದಳೆ ಸೋಮೆ ಎಂಬೋ ಸತಿಯು ಮನೆ ಮಂದಿ ಮಕ್ಕಳಿಗೆಲ್ಲ ಕರೆದು ಬುದ್ಧಿಯ ಹೇಳಿ ಕಂಚಿ ಪಟ್ಟಣಕ್ಕೆ ಹೋಗಿ ಬರ್ತೇನೆ ನಾನು. ಮನೆಯೊಳಗೆ ಮೃತೋದ ಶರೀರವ ಮನೆಯೊಳಗಿಟ್ಟುಕೊಂಡಿರೆಂದು ಹೇಳಿದಳೆ. ಬಂದಳೆ ಸೋಮೆ ಎಂಬೋ ಸತಿಯು ಊರಿನವರಿಗೆಲ್ಲ ತಿರುಗಿ ಬುದ್ಧಿಯ ಹೇಳಿ ಕಂಚಿ ಪಟ್ಟಣಕ್ಕೆ ಹೋಗಿ ಬರ್ತೇನೆ ನಾನು. ಸಂಜೂರೊಳಗೆ ಮೃತವಾದ ಶರೀರವ ಊರೊಳಗಿಟ್ಟುಕೊಂಡಿರೆಂದು ಹೇಳಿದಳೆ. ಬಂದಳೆ ಸೋಮೆ ಎಂಬೋ ಸತಿಯು ಬಂಗಾರವಿಟ್ಟಳು ಸಿಂಗಾರವಾದಳು. ಸಿಂಹಳ ದೀಪದಿಂದ ಶೀಘ್ರದಿಂದ ಹೊರಟಳು. ವಾಯುವೇಗದಲ್ಲಿ ಅವರಿಬ್ಬರನ್ನು ಕರಕೊಂಡು ಗಾಳಿಯಂದದಲ್ಲಿ ಬಂದಳೆ ಕಾಂತೆ. ಬಂದಳೆ ಸೋಮೆ ಎಂಬೋ ಸತಿಯು ದೂರದಲ್ಲಿರುವುದು ಕಂಚಿಯ ಪಟ್ಟಣವು. ಊರು ಬಾಗಿಲಿಗೆ ಬಂದಳೆ ಕಾಂತೆ. ಬಂದಳೆ ಸೋಮೆ ಎಂಬೋ ಸತಿಯು. ಇಂತು ಶಿವಸ್ವಾಮಿ ಎಂಬ ಬ್ರಾಹ್ಮಣನು ತಾಯಿ ತಂದೆಯ ಚರಣಕ್ಕೆ ನಮಸ್ಕರಿಸಿ ಸೌಮ್ಯ ಎಂಬೋ ಸತಿಯ ಕರತಂದೆಂದೆನಲು. ಕೇಳಿ ಧನವತಿ ತಾನು ಬಹಳ ಸಂತೋಷದಲ್ಲಿ ಊರು ಬಾಗಿಲಿಗೆ ಬಂದಳೆ ಕಾಂತೆ. ಬಂದಳೆ ಸೋಮೆ ಎಂಬೋ ಸತಿಯು ರತ್ನಪೀಠದ ಮೇಲೆ ಮೆಟ್ಟೆನುಗೊಳಿಸಿ ಅಷ್ಟಭಾಗದಲ್ಲಿ ಅಭಿಷೇಕ ಮಾಡಿ ಕೆತ್ತಿದ ಎಳನೀರು ಕಲ್ಲು ಸಕ್ಕರೆಯನ್ನು ಮೆತ್ತೆಗೆ ತರಿಸಿ ಕುಡಿಸಿದರಾಗ. ಬಂದಳೆ ಸೋಮೆ ಎಂಬೋ ಸತಿಯು 7 ಮಂದಿ ಗಂಡು ಮಕ್ಕಳೆಲ್ಲರ ಕಂಡು ಹೇಳಿದಳಾಗಲೇ ಧನವತಿಯು. 7 ದೀಪ ಕೋದಿ ಬಾಲಕಿಗೆ ತಕ್ಕ ಬಾಲಕುಮಾರನ ಕರತನ್ನಿರುಂದಳು. 7 ಶಾಸ್ತ್ರವ ಓದುವ ಬ್ರಾಹ್ಮಣ ಸಾಧುಕುಲ ಎಂಬ ಸಂಪನ್ನನ. 14 ವರುಷದ ಬಾಲಕಿಗೆ ತಕ್ಕ ಬಾಲಕುಮಾರನ ಕರತಂದನವ. ಕಲ್ಯಾಣಂ ಗುಣವತಿ ಕಲ್ಯಾಣಂ. ರತ್ನಪೀಠದ ಮೇಲೆ ಮೆಟ್ಟೆನುಗೊಳಿಸಿ ಅಷ್ಟಭಾಗದಲ್ಲಿ ಅಭಿಷೇಕ ಮಾಡಿ ಅಷ್ಟಪತ್ರಿಕೆ ಬರೆಸಿ ಮಾಂಗಲ್ಯ ಸೂತ್ರವು ಕಟ್ಟಿ ಮಿತ್ರೆಗೆ ಧಾರೆಯ ನೆರೆದನಗ. ಕಲ್ಯಾಣಂ ಗುಣವತಿ ಕಲ್ಯಾಣಂ. ಧಾರೆಯ ನೆರೆದು ದಂಪತಿಗಳಿಬ್ಬರು ಯಜ್ಞ ಪುರುಷನ ಪ್ರದಕ್ಷಿಣೆ ಬರಲು. ಪಾದವು ಸಪ್ತವತಿಯು ಮೂರ್ತಿಸೊಲಗ ಬೇಗಂದಿದ್ದೀರ್ಧನೆ ಮದವಣಿಗ.
ಕಲ್ಯಾಣಂ ಗುಣವತಿ ಕಲ್ಯಾಣಂ. ಅಕ್ಕಿಧಾರೆಯ ನರದು ದಂಪತಿಗಳಿಬ್ಬರು ಯಜ್ಞ ಪುರುಷನ ಪ್ರದಕ್ಷಿಣೆ ಬರಲು ಪಾದವು ಸಾರ್ಥವತಿಯ ಮೋಟಿಸಲಾಗ ಮದವಣಿಗೆ ಮರಣವಾಗಿ ಮಲಗಿದನೆ. ವಿಪ್ರನಾಡಿದ ಮಾತು ಸತ್ಯವೆಂದೆನುತ್ತಲೇ ಸಪ್ತವತಿಯ ಮಧ್ಯದಲ್ಲಿ ಮೆತೆಗೆ ಬಾಲ ವೈದೂರ್ಯ ಬಂದೀತೆಂದು ಧನವತಿ ಹೊಟ್ಟೆಯ ಬಡುಕೊಂಡು ಆಡುತ್ತಿದ್ದಳೆ. ಬಂಧುಗಳು ಪುರ ಜನರು ಎಲ್ಲರೂ ಬಂದು ನೋಡಲು ಆತನ ಬೇಗದಿ ಒಂದು ನಾಡಿಯೂ ಆಡೋದಿಲ್ಲವೆನ್ನುತ್ತಲೇ ಬಂಧುಗಳೆಲ್ಲ ಗೋಳಿಟ್ಟರಗ ಪಂಚಮವಾದ್ಯವು ಎಸೆದು ಬೋರಿಡುತ್ತಿದೆ ಕಂಚಿಯ ಪಟ್ಟಣ ಮಧ್ಯದಲ್ಲಿ. ಪಂಚದಿಂದಿಗೆಯು ಮಾಡಲು ಜನರು ಎಲ್ಲ ಅಂತರಿಕ್ಷಕ್ಕೆ ಹೋಗಿ ಮುಟ್ಟಿತಗ. ಇದೇನು ಗಲ್ಲೆನು ತಲೆ ಸೋಮೆ ಎಂಬ ಸತಿಯು ಗಂಡು ನೋಡಲು ಆತನ ಬೇಗದಿ ಇದಕ್ಕೇನು ಉಪಾಯವು ಮಾಡಬೇಕೆನ್ನುತ್ತಲೇ ಧ್ಯಾನಿಸಿದಳೆ ತನ್ನ ಮನದೊಳಗೆ. ಸೋಮವಾರ ಮಾಸೆ ಬಂದ ದಿವಸದಲ್ಲೇ ಒಂದೇ ಮನಸ್ಸಿಗೆ ಸೋಮೆ ಎಂಬ ಸತಿಯು ಆಗ ಧನವತಿಯ ಹಸ್ತದಿದರೆ ನೆರೆಸಲು ಕಂಗಳು ತೆರೆದನೆ ಮದವಣಿಗ. ಕಲ್ಯಾಣಂ ಗುಣವತಿ ಕಲ್ಯಾಣಂ. ಇನ್ನು ಅರಮಾವಾಸ್ಯೆ ಬಂದ ದಿವಸದಲ್ಲೇ ಒಂದೇ ಮನಸ್ಸಿಗೆ ಸೋಮೆ ಎಂಬ ಸತಿಯು ಆಗ ಧನವತಿಯ ಹಸ್ತದಿದರೆ ನೆರೆಸಲು ಬೇಗನೆದ್ದನೆ ಮದವಣಿಗ. ಕಲ್ಯಾಣಂ ಗುಣವತಿ ಕಲ್ಯಾಣಂ. ಬ್ರಹ್ಮರೆಲ್ಲರೂ ಕೂಡಿ ರಾಜ ಹೋಮ ಮಾಡಿ ಶಾಲಿಪಾಕಗಳು ಮಾಡಿಸಿ ಬಹುವಿಧದಿಂದ ಉರುಟಳೆ ಪೋಸೆ ಮಾಡಿಸಿದರು. 8 ಮೂತಿನ ಒಂಟಿ ಕಂಠಮಾಲೆ ಸರ ಕೊಡಿಸಿದರೆ ಆಗ ಆಳೆಯಾಗಿ ವೃದ್ಧ ಮೂತೈದೆಯರು ಒಳಲೊಕ್ಕ ಸತಿಯರಿಗೆ ಪಟ್ಟೆಯ ಸೀರೆ ಕೂಗೋಸ ಸೌಮ್ಯ ಎಂಬೋ ಸತಿಗೆ ಮೇಲಾದ ಆಭರಣ ಸಾಲಿಯ ಸೀರೆ ಕೂಗೋಸ ದಾರಿಲಿ ಬರುತ್ತಿರಲು ರೋಧನಾರಿಯರು ಪಿರಲಿ ತಲೆಭಾರವನ್ನು ತುಕೊಂಡು ಅಮ್ಮದಮ್ಮಯ್ಯ ಮುಟೆ ನಿಳುವೆಂದಳು. ಸೋಮವಾರ ಅಮಾವಾಸ್ಯೆ ಬಂದ ದಿವಸದಲ್ಲೇ ಹತಿಯು ಹಸ್ತದಿ ಮುಟ್ಟೋದಿಲ್ಲವೆಂದು ತತ ನಡೆಯದಳು. ಇಂದು 10 ಮಣವು ಹತ್ತಿ ಭಾರವ ನೆತ್ತಿಯಲ್ಲಿಟ್ಟುಕೊಂಡು ಕುತ್ತಿಗೆ ಮುರಿಯುತ್ತೆ ಅಮ್ಮದಮ್ಮಯ್ಯ ಮುಟೆ ನಿಳುವೆದಳು. ಇಂದು ಅಮಾವಾಸ್ಯೆ ಬಂದ ದಿವಸದಲ್ಲೇ ಕುತ್ತಿಗೆ ಮುರಿದರೆ ಅಷ್ಟೇ ಹೋಯಿತು ತತ ನಡೆಯದಳು. ದಾರಿಲಿ ಬರುತ್ತಿರಲು ಅಶ್ವತ್ಥ ಮರವ ಕಂಡಳೆ ಮಣಿನಿ ಇಳಿದು ಸ್ನಾನ ಜಪ ತಪವ ಬಾಳ್ವೆನೆಂದು ಘನ ಹರುಷದಲ್ಲಿದ್ದಳು. ಮರದ ಕೆಳಗೆ ಇರುವ ಮರಳೆಲ್ಲ 8 ಮುಷ್ಟಿಕೆ ಮಾಡಿ ಪ್ರದಕ್ಷಿಣೆಗೊಂದೊಂದಿಳಿ ಮರಳನೆ ಹಾಕಲು ಬಿಳಿಯು ಸಕ್ಕರೆಯಾಯಿತು. ಮರದ ಕೆಳಗೆ ಇರುವ ಮರಳೆಲ್ಲ ಬಿಳಿಯು ಸಕ್ಕರೆಯಾಯಿತು. ಎನ್ನ ಮನೆಗಿಟ್ಟುಕೊಂಡು ಹೋಗುವೆನೆಂದು ಮನದಲ್ಲಿ ಘನ ಹರುಷದಲ್ಲಿದ್ದಳು. ಘನ ಹರುಷದಲ್ಲಿದ್ದಳು. ಅತ್ತ
ತಮ್ಮ ನೀವು ಮಡಿದ ಉತ್ತಮವಾದ ರಥವು ಸತವರನು ಎಬ್ಬಿಸುವಂತ ರಥಗಳು ಮಾಡಿಸಿದವಿಗೆಂದರು. ಉತ್ತರೆ ದ್ರೌಪದಿಯು ಸುಭದ್ರೆ ಉತ್ತಮ ನದಿಯಲ್ಲಿ ಮಿಂದು ಹೊಟ್ಟೆ ಪೀತಾಮ್ರ ಒಟ್ಟು ಅಶ್ವತ್ಥ ಭಕ್ತಿಯಲ್ಲಿ ಪೂಜಿಸಿದರು. 108 ಹಣ್ಣುಕಾಯಿ 108 ಫಲಪುಷ್ಪ 108 ಮುತರತ್ನ ಹಾಕಿದವರಿಗೆ ಅಷ್ಟರೈಶ್ವರ್ಯವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವ ಅಶ್ವತ್ಥನಾರಾಯಣಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಕಂಬದಲ್ಲಿ ಜನಿಸಿದವಗೆ ಕೊಂಬಿಣಿಯ ಅರಸನಿಗೆ ಜಾಂಬಾರಿ ಸನ್ನುತಗೆ ಜಯವಂತಗೆ ಕಂದ ಪ್ರಹ್ಲಾದನ ಕಳೆದ ದೊರೆಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಸೋಮವಾರದ ಅಮಾವಾಸ್ಯೆ ಈ ಕಥೆಯನ್ನು ನಮ್ಮ ಅಕ್ಕ ಮಾತೃಶ್ರೀ ಗೌರಮ್ಮನವರು ಈ ದಿನ ಅಂದರೆ ದಿನಾಂಕ 12/7/2000 ಇಸವಿ ಆಷಾಢ ಶುಕ್ಲ ಏಕಾದಶಿ ದಿನ ಹಾಡಿದ್ದಾರೆ. ಮುಂದೆ ಇನ್ನೂ ಕೆಲವು ಹಾಡುಗಳನ್ನು ಹಾಡೋರಿದ್ದಾರೆ.
ಕಾಯವಿಲ್ಲಿ ಕಾರ್ಯಗಳೆದರು ಮನವು ನಿನ್ನ ಪಾದದಿ ಹೋದೋ ಶಂಭೋ ಶಿವ ಶಂಭೋ ಶಿವ ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ ಶಿವ ಮಹಾದೇವ ಶಿವ ಮಹಾದೇವ ಶಿವ ಮಹಾದೇವ ಶಿವ ಮಹಾದೇವ ನಿನ್ನ ನಾನೇನ ಬೇಡಲಿ ದೇವ ನಿನ್ನ ನಾನೇನ ಬೇಡಲಿ ದೇವ ಕೊಡಲನಗೆ ನಿನ್ನ ನಾನೇನ ಬೇಡಲಿ ದೇವ ಕೊಡಲನಗೆ ನಿನ್ನೊಳೇನುಂಟು ಅವೆಲ್ಲವನ ತಿಳಿದು ನಿನ್ನ ನಾನೇನ ಬೇಡಲಿ ದೇವ ಅಜನವನ್ನು ಬೇಡುವೆನೆ ಕಾಲಕೂಟವು ದೇವ ಅಜನವನ್ನು ಬೇಡುವೆನೆ ಕಾಲಕೂಟವು ದೇವ ವದನವನ್ನು ಬೇಡುವೆನೆ ಜಡದಾನೆ ದೊಗಲು ಹೊಸ ಭೂಷಣವ ಬೇಡುವೆನೆ ಎಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುಡು ಕೊಟ್ಟು ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದು ಕೊಟ್ಟು ನಿಲ್ಲದೆ ಓಡಿಬೋದ ಕಳ್ಳಗೆ ಬುದ್ಧಿ ಹೇಳಿ ನಿಲ್ಲದೆ ಓಡಿಬೋದ ಕಳ್ಳಗೆ ಬುದ್ಧಿ ಹೇಳಿ ನಿಲ್ಲದೆ ಓಡಿಬೋದ ಕಳ್ಳಗೆ ಬುದ್ಧಿ ಹೇಳಿ ಮೆಲ್ಲ ಮೆಲ್ಲನೆ ಬಂದನೆ ಹಾಲು ಮರಲು ಹೋದರೆ ನಿನ್ನಯ ಕಂದ ಕಾಲಿಗೆ ಅಡ್ಡಗಟ್ಟಿದ ಹಾಲು ಮರಲು ಹೋದರೆ ನಿನ್ನಯ ಕಂದ ಕಾಲಿಗೆ ಅಡ್ಡಗಟ್ಟಿದ ಹಾಲು ಸುಂಕವ ಬೇಡಿ ಹಾಲು ಸುಂಕವ ಬೇಡಿ ಕೋಲನೆ ಅಡ್ಡಗಟ್ಟಿ ಹಾಲು ಸುಂಕವ ಬೇಡಿ ಕೋಲನೆ ಅಡ್ಡಗಟ್ಟಿ ಸೀರೆಯ ಜಡೆದುಕೊಂಡು ಹೇಳದೋಡಿದ ಕೃಷ್ಣ ಸೀರೆಯ ಜಡೆದುಕೊಂಡು ಹೇಳದೋಡಿದ ಕೃಷ್ಣ ಮೆಲ್ಲ ಮೆಲ್ಲನೆ ಬಂದನೆ ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನು ಎಂದು ಕೇಳಿದ ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನು ಎಂದು ಕೇಳಿದ ಹಸನದ ಹೆಣ್ಣ ಮೇಲೆ ಕುಸುಮವ ತಂದಿಟ್ಟು ಹಸನದ ಹೆಣ್ಣ ಮೇಲೆ ಕುಸುಮವ ತಂದಿಟ್ಟು ಶಶಿಮುಖಿಯರನ್ನೆಲ್ಲ ಮರುಳು ಮಾಡಿದ ಕೃಷ್ಣ ಶಶಿಮುಖಿಯರನ್ನೆಲ್ಲ ಮರುಳು ಮಾಡಿದ ಕೃಷ್ಣ ಮೆಲ್ಲ ಮೆಲ್ಲನೆ ಬಂದನೆ
ಪಾಡಿದೋಗಿನ ನಾಗವೇಣಿಯರೆಲ್ಲ ಪಾಡಿದೋಗಿನ ನಾಗವೇಣಿಯರೆಲ್ಲ ಮೆಲ್ಲ ಮೆಲ್ಲನೆ ಬಂದನೆ. ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದುಗುಟ್ಟು, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದುಗುಟ್ಟು, ನಿಲ್ಲದೆ ಓಡಿ ಹೋದ ಗಲ್ಲಗೆ ಬುದ್ಧಿ ಹೇಳಿ, ನಿಲ್ಲದೆ ಓಡಿ ಹೋದ ಕಳ್ಳಗೆ ಬುದ್ಧಿ ಹೇಳಿ, ನಿಲ್ಲದೆ ಓಡಿ ಹೋದ ಕಳ್ಳಗೆ ಬುದ್ಧಿ ಹೇಳೆ ಮೆಲ್ಲ ಮೆಲ್ಲನೆ ಬಂದನೆ. ಹಾಲು ಮರಲು ಹೋದರೆ ನಿನ್ನಯ ಕಂದ ಕಾಲಿಗೆ ಅಡ್ಡಗಟ್ಟಿದ, ಹಾಲು ಮರಲು ಹೋದರೆ ನಿನ್ನಯ ಕಂದ ಕಾಲಿಗೆ ಅಡ್ಡಗಟ್ಟಿದ, ಹಾಲು ಸುಂಕವ ಬೇಡಿ ಹಾಲು ಸುಂಕವ ಬೇಡಿ ಕೋಲನೆ ಅಡ್ಡಗಟ್ಟಿ, ಹಾಲು ಸುಂಕವ ಬೇಡಿ ಕೋಲನೆ ಅಡ್ಡಗಟ್ಟಿ, ಸೀರೆಯ ಸೆಳೆದುಕೊಂಡು ಹೇಳದೋಡಿದ ಕೃಷ್ಣ, ಸೀರೆಯ ಸೆಳೆದುಕೊಂಡು ಹೇಳದೋಡಿದ ಕೃಷ್ಣ ಮೆಲ್ಲ ಮೆಲ್ಲನೆ ಬಂದನೆ. ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನು ಎಂದು ಕೇಳಿದ, ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನು ಎಂದು ಕೇಳಿದ, ಹಸನದ ಹೆಣ್ಣ ಮೇಲೆ ಕುಸುಮವ ತಂದಿತು, ಹಸನದ ಹೆಣ್ಣ ಮೇಲೆ ಕುಸುಮವ ತಂದಿತು, ಶಶಿಮುಖಿಯರನ್ನೆಲ್ಲ ಮರುಳು ಮಾಡಿದ ಕೃಷ್ಣ, ಶಶಿಮುಖಿಯರನ್ನೆಲ್ಲ ಮರುಳು ಮಾಡಿದ ಕೃಷ್ಣ ಮೆಲ್ಲ ಮೆಲ್ಲನೆ ಬಂದನೆ. ಹೋಗಿರಿ ರಂಗಯ್ಯನ ಮೇಲೆ ನೀವು ನೂರನೆಲ್ಲ ಬಂದಿರ, ಹೋಗಿರಿ ರಂಗಯ್ಯನ ಮೇಲೆ ನೀವು ದೂರನೆಲ್ಲ ಬಂದಿರ, ಯೋಗೀಶ ಪುರಂದರ ವಿಠಲರಾಯನ, ಯೋಗೀಶ ಪುರಂದರ ವಿಠಲರಾಯನ, ಯೋಗೀಶ ಪುರಂದರ ವಿಠಲರಾಯನ, ಪಾಡಿದೋಗಿನ ನಾಗವೇಣಿಯರೆಲ್ಲ, ಪಾಡಿದೋಗಿನ ನಾಗವೇಣಿಯರೆಲ್ಲ ಮೆಲ್ಲ ಮೆಲ್ಲನೆ ಬಂದನೆ.